ಲಾಕ್ಡೌನ್ ಮಧ್ಯೆ ಕೆರೆ ಅಭಿವೃದ್ಧಿ ಕಾರ್ಯವನ್ನ ಮಾಡುತ್ತಾ ಇದ್ದು ಕೆರೆ ಒತ್ತುವರಿದಾರರಿಗೆ ಪಾಠವನ್ನ ಕಲಿಸಿದ್ದಾರೆ ಜನ ಇದು ನಗರವಾಸಿಗಳೇ ಕೆರೆ ಅಭಿವೃದ್ಧಿ ಮಾಡಿರುವ ಕಥೆ ಬಡಾವಣೆ ನಿವಾಸಿಗಳ ಶ್ರಮದ ಕಥೆ ಇದು ಕೆರೆ ಅಭಿವೃದ್ಧಿಗೆ 2012 ರಲ್ಲಿ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು ಆದರೆ ಎಷ್ಟೇ ಮನವಿಯನ್ನ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಸ್ಪಂದನೆ ಸಿಗಲಿಲ್ಲ ಅದೇ ಕಾರಣಕ್ಕಾಗಿ ಜನರೇ ತಾವೇ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ ಜನರು ಜನರಿಂದಲೇ 3 ಲಕ್ಷ ರೂಪಾಯಿ ದೇಣಿಗೆಯನ್ನ ಸಂಗ್ರಹ ಮಾಡಿ ಶ್ರಮದಾನದ ಮೂಲಕ ಕೆರೆ ಅಭಿವೃದ್ಧಿ ಮಾಡುವ ಕೆಲಸವನ್ನ ಮಾಡಿದ್ದಾರೆ ಲಾಕ್ಡೌನ್ ವೇಳೆ ಖುದ್ದು 3 ಲಕ್ಷ ರೂಪಾಯಿ ದೇಣಿಗೆಯನ್ನ ಸಂಗ್ರಹಿಸಿದ್ರು ಕೇವಲ 10 ದಿನದಲ್ಲಿ ಶ್ರಮದಾನದ ಮೂಲಕ ಕೆರೆ ಅಭಿವೃದ್ಧಿಯನ್ನ ಮಾಡಿ ಎಲ್ಲವನ್ನ ಸರ್ಕಾರವೇ ಮಾಡಲಿ ಅಂತ ಹೇಳುವವರಿಗೆ ಇಲ್ಲಿನ ಜನ ಮಾದರಿಯಾಗಿದ್ದಾರೆ 2012 ರಿಂದ ಈ ಕಾಲ ಈ ಕೆರೆ ಅಭಿವೃದ್ಧಿಗಾಗಿ ಸಾಕಷ್ಟು ಹೋರಾಡಿದ್ರು ಇದನ್ನ ಏನದ ಬೇರೆದವರು ಆಕ್ರಮಣ ಮಾಡಿಕೊಳ್ಳಕತ್ತಿದ್ರು ಅಂತ ಅದನ್ನ ಈ ನಾಲ್ಕು ಕಾಲನಿಯವರು ಕೂಡಿಕೊಂಡು ಒಂದು ಶತ ಪ್ರಯತ್ನ ಮಾಡಿ ಅದನ್ನ ಏನದ ಕೆರೆ ಅಭಿವೃದ್ಧಿ ಮಾಡೋದು ಸಲುವಾಗಿ ಅದು ಲಾಕ್ಡೌನ್ ಇದರೊಳಗೆ ಎಲ್ಲರೂ ಸ್ವಂತ ರೊಕ್ಕ ಹಾಕಿ ನಾಲ್ಕು ಕಾಲನಿಯವರು ಸ್ವಂತ ರೊಕ್ಕ ಹಾಕಿ ಪರಿಶ್ರಮ ಪಟ್ಟು ಇದನ್ನ ಕೆರೆ ಮಾಡಿದ್ರು ಈಗ ಏನದ ಇದು ಇನ್ನು ಮುಂದೆ ಸಾಕಷ್ಟು ಇದರ ಕೆಲಸ ಅದು ಅದರ ಸಲುವಾಗಿ ಸರ್ಕಾರದಿಂದ ಅನುಕೂಲ ಆದ ಇನ್ನು ಸಾಕಷ್ಟು ಇದು ಒಳ್ಳೆ ರೀತಿಯಿಂದ ಬೆಳೆಯುತ್ತದೆ ಕೆರೆ ಏನಿದೆಲ್ಲ ಇದು ಬೇರೆದವರು ಬಂದ ಆಕ್ರಮಣ ಮಾಡಿ ಶೆಡ್ ಗೆ ಡಾಕಕತ್ತಿದ್ರು ನಾಲ್ಕು ಕಾಲನಿ ಅದಾವ ಇಲ್ಲಿ ಒಂದು ಶಾಕಂಬರಿ ಕಾಲನಿ ಬಸವೇಶ್ವರ ಬಡಾವಣೆ ನಂದಿನಿ ಬಡಾವಣೆ ಗುರುದೇವನಗರ ಬಡಾವಣೆ ಇವರೆಲ್ಲರೂ ಕೂಡಿ ಒಂದು ದಿವಸ ಮೀಟಿಂಗ್ ಕರೆದು ಎಲ್ಲರೂ ನಾವು ಹಿಂಗೆ ಮಾಡಬೇಕಾಗತ್ತೆ ಕಾಂಟ್ರಿಬ್ಯೂಷನ್ ಮಾಡಿ ಇದೆಲ್ಲ ಒಂದು ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ಎಲ್ಲರೂ ಒಂದು ತೀರ್ಮಾನಕ್ಕೆ ಬಂದ ನಂತರ ಈ ಅಭಿವೃದ್ಧಿ ಕೆಲಸ ಒಂದು ಕೇವಲ ಒಂದು 15 ದಿವಸದಲ್ಲಿ ಅಭಿವೃದ್ಧಿ ಆಯಿತು ಲಾಕ್ಡೌನ್ ಟೈಮ್ದಲ್ಲೇ ಮಾಡಿದೆವಿ ಇದಕ್ಕೆ ಸರೌಂಡಿಂಗ್ ಒಂದು 3 ಲಕ್ಷ ರೂಪಾಯಿ ಖರ್ಚಾಗಿದೆ ಎಲ್ಲ ಕಾಲನಿದವರು ಕೂಡಿ ಕಾಂಟ್ರಿಬ್ಯೂಷನ್ ಮಾಡಿದೆ बीजेपी ಅಲ್ಲಿ ಪರಿಷತ್ ಟಿಕೆಟ್ ಗೆ ಆಕಾಂಕ್ಷಿಗಳು ಫೈಟ್ ಅನ್ನ ಮಾಡುತ್ತಾ ಇದ್ರೆ ಟಿಕೆಟ್ ಗಾಗಿ ಮೂಲ ವಲಸಿಗರ ಮಧ್ಯೆ ಈಗ ಬಿಗ್ ವಾರ್ ನಡೆಯತಾ ಇದ್ಯಾ ಟಿಕೆಟ್ ಗಾಗಿ ಅಜ್ಜಯ್ಯನ ಮೊರೆ ಹೋಗಿದ್ದಾರೆ ಎಚ್ ವಿಶ್ವನಾಥ್ ಪರಿಷತ್ ಟಿಕೆಟ್ ಗೆ ಈಗ ಆಕಾಂಕ್ಷಿಗಳ ಫೈಟ್ ಜಾಸ್ತಿ ಆಗ್ತಾ ಇದೆ ಪೈಪೋಟಿ ಜಾಸ್ತಿ ಆಗ್ತಾ ಇದೆ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಮೂಲ ಮತ್ತು ವಲಸಿಗರು ಅನ್ನುವಂತಹ ಬಿಗ್ ವಾರ್ ಕೂಡ ಈಗ ನಡೀತಾ ಇದೆಯಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ ಯಾಕಂದ್ರೆ ಟಿಕೆಟ್ ಗಾಗಿ ಈಗ ಅಜ್ಜಯ್ಯನ ಮೊರೆ ಹೋಗಿದ್ದಾರೆ ಎಚ್ ವಿಶ್ವನಾಥ್ ಇನ್ನೊಂದು ಕಡೆ ನೊಣವಿನಕೆರೆ ಅಜ್ಜಯ್ಯನ ಮಠಕ್ಕೆ ಭೇಟಿ ಕೊಟ್ಟಂತಹ ವಿಶ್ವನಾಥ್ ಅವರು ಆಶೀರ್ವಾದವನ್ನ ಕೂಡ ಪಡ್ಕೊಂಡಿದ್ದಾರೆ ಅಜ್ಜಯ್ಯ ಅವರಿಂದ ನಿನ್ನೆ ಈ ಹಿನ್ನೆಲೆಯಲ್ಲಿ ಪರಿಷತ್ ಟಿಕೆಟ್ ನ ಪ್ರಬಲ ಆಕಾಂಕ್ಷಿಯಾಗಿರುವ ಎಚ್ ವಿಶ್ವನಾಥ್ ಅವರು ಕೂಡ ಸಾಕಷ್ಟು ಪೈಪೋಟಿಯನ್ನ ಮಾಡ್ತಾ ಇದ್ದಾರೆ ಒಂದು ಕಡೆ ರಾಜ್ಯಸಭೆಯ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಅಚ್ಚರಿ ಅಭ್ಯರ್ಥಿಗಳು ಏನಾದರೂ ಬರಬಹುದಾ ಅನ್ನುವಂತಹ ಆತಂಕ ಒಂದು ಕಡೆ ಬಿಜೆಪಿ ನಾಯಕರಿಗಿದ್ರೆ ಇನ್ನೊಂದು ಕಡೆ ಆಕಾಂಕ್ಷಿಗಳ ನಡುವೆನೇ ಬಹಳ ಪೈಪೋಟಿ ಇದೆ ಬಹಳ ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ ಹಾಗಾಗಿ ನಮಗೆ ಈ ಒಂದು ವಿಧಾನ ಪರಿಷತ್ ಟಿಕೆಟ್ ಸಿಗ್ಲಿ ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ ಒಂದು ಕಡೆ ಮೂಲ ಬಿಜೆಪಿಗರು ಇನ್ನೊಂದು ಕಡೆ ವಲಸಿಗ ಬಿಜೆಪಿಗರು ಅನ್ನುವಂತಹ ಫೈಟ್ ಕೂಡ ಈಗ ಆರಂಭ ಆಗಿದೆ